ಸ್ಪಷ್ಟವಾಗಿ ಕಾಣ್ತಾ ಇದೆ. ಏನು ಹೇಳ್ತೀರಿ ಇದರ ಬಗ್ಗೆ ತಾವು? ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷದವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡುವುದು ನೋಡಿದರೆ ನನಗೆ ಎರಡು ಗಾದೆಗಳು ನೆನಪಾಗುತ್ತೆ. ಒಂದು, ಭೂತದ ಬಾಯಲ್ಲಿ ಭಗವದ್ಗೀತೆ ಬರೋದು. ಇನ್ನೊಂದು, ಕಾಮಾಲಿ ಕಣ್ಣಿಗೆ ಊರೆಲ್ಲ ಹಳದಿ ಅನ್ನುವಂಥದ್ದು. ಇದಕ್ಕೆ ಕಾರಣ ಇದೆ, ನಾನು ಹೇಳ್ತಾ ಇರೋದಕ್ಕೆ. ಸ್ವಾತಂತ್ರ್ಯ ಭಾರತದಲ್ಲಿ ಎ ಟು ಝಡ್ ಹಗರಣಗಳನ್ನು ಯಾರಾದರೂ ಮಾಡಿದ್ದಿದ್ರೆ ಅದು ಕಾಂಗ್ರೆಸ್ ಪಕ್ಷ. ಒಂದು ವರದಿ ಪ್ರಕಾರ ಸುಮಾರು 48 ಲಕ್ಷ ಕೋಟಿಯಷ್ಟು ಹಗರಣಗಳನ್ನು, ಭ್ರಷ್ಟಾಚಾರವನ್ನು ಈ ದೇಶದಲ್ಲಿ ಕಾಂಗ್ರೆಸ್ನವರು ಮಾಡಿದ್ದಾರೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷ ಅನ್ನುವಂಥದ್ದೇ ಒಂದು ಭ್ರಷ್ಟಾಚಾರಕ್ಕೆ ಸ್ಕ್ಯಾಮ್ ರಾಜ ಅಂತ ಯಾರಾದರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ. ಸ್ಕ್ಯಾಮ್ ರಾಣಿ ಅಂತ ಯಾರಾದರೂ ಇದ್ದರೆ ಅದು ಕಾಂಗ್ರೆಸ್ ಪಕ್ಷ. ಸ್ಕ್ಯಾಮ್ಗೆ ಯುವರಾಜ ಅಂತ ಇದ್ದರೂ ಕೂಡ ಅದು ಕಾಂಗ್ರೆಸ್ ಪಕ್ಷ. ಇನ್ನೊಂದು, ಆನಂತರ ಇವರು ಇವಾಗ ಇದ್ರ ಬಗ್ಗೆ ಇದು ಟೆಂಡರ್ ಬಗ್ಗೆ ಮಾತಾಡ್ತಾ ಇದ್ದಾರೆ. 2018ರಲ್ಲಿ ಸಿದ್ದರಾಮಯ್ಯ ಅವರ ಸರ್ಕಾರ ಇದ್ದಾಗಲೇ ಅವರು 5 ರೂಪಾಯಿಯ ವೈಟ್ ಟಾಪಿಂಗ್ಗೆ 2 ತಿಂಗಳು ಇರುವ ಟೈಮಲ್ಲಿ 5 ರೂಪಾಯಿಗೆ 12 ರೂಪಾಯಿ ಇನ್ಫ್ಲೇಟೆಡ್ ರೇಟ್ ಮಾಡಿ 5-ಸ್ಟಾರ್ ಹೋಟೆಲಲ್ಲಿ ಕೂತ್ಕೊಂಡು ಇನ್ಫ್ಲೇಟೆಡ್ ರೇಟ್ ಆಗಿ ಟೆಂಡರನ್ನು ಕೊಟ್ಟಿದ್ದರು. ಇವರು ಮರೆತೋದ್ರ ಆವಾಗ. ಆನಂತರ ಆರ್ಟೀರಿಯಲ್ ಮತ್ತು ಸಬ್ ಆರ್ಟೀರಿಯಲ್ ರೋಡ್ಗಳಲ್ಲಿ ಮಾತ್ರ ನೀವು ಸಬ್ ಇದು ಇದನ್ನು ಮಾಡಬೇಕು, ಏನನ್ನ ವೈಟ್ ಟಾಪಿಂಗನ್ನು ಮಾಡಬೇಕು. ಆದರೆ ಇವರು ಗಲ್ಲಿ ಗಲ್ಲಿ ರೋಡ್ಗಳಲ್ಲಿ ಕೂಡ ಇವರು ವೈಟ್ ಟಾಪಿಂಗನ್ನು ಮಾಡಿ ದುಡ್ಡನ್ನು ಕಿತ್ಕೊಳ್ಳುವಂಥ ಕೆಲಸವನ್ನು ಮಾಡಿದರು. ಇದನ್ನು ಜನ ಮರ್ತಿದ್ದಾರೆ ಅಂದ್ಕೊಂಡಿದ್ದಾರೆ ಇವರು. ಅದಾದ ನಂತರ ರಾತ್ಲಾಮ್ ಲಿಫ್ಟ್ ಇರಿಗೇಷನ್ ಸ್ಕ್ಯಾಮಲ್ಲಿ MB ಪಾಟೀಲ್ ಅವರು ಇವರು ಮಾಡಿದ ಸ್ಕ್ಯಾಮನ್ನು ಯಾರಾದರೂ ಮರ್ತೋದ್ರ ಇವರು ಕಾಂಗ್ರೆಸ್ನವರು. ಅದಾದ ನಂತರ ಕೇವಲ 6 ತಿಂಗಳಿರುವಾಗ, ಎಷ್ಟು, 6 ತಿಂಗಳಿರುವಾಗ ಇವರಿಗೆ 4.5 ವರ್ಷ ಇಡೀ ರಾಜ್ಯದ ಜನರ ಹೊಟ್ಟೆಯ ಹಸಿವು ಇವರಿಗೆ ತಲೆಗೆ ಬಂದಿಲ್ಲ. ಕೇವಲ 6 ತಿಂಗಳಿರುವಾಗ ತರಾತುರಿಯಲ್ಲಿ ಇಂದಿರಾ ಕ್ಯಾಂಟೀನ್ಗಳನ್ನ ಸ್ಥಾಪನೆ ಮಾಡ್ತಾರೆ. ಹಾಗಾಗಿ ನೀವು ಇನ್ನೇನು 1 ತಿಂಗಳಿರುವಾಗ ಇರಿ ಆಯ್ತಾ. ಸೊ 3 ತಲೆಮಾರಿಗಾಗುವಷ್ಟು, ಎಷ್ಟು, 3 ತಲೆಮಾರಿಗಾಗುವಷ್ಟು ಮಾಡ್ಕೊಂಡಿರುವಂತ ಕಾಂಗ್ರೆಸ್ ಪಕ್ಷದವರು ಭ್ರಷ್ಟಾಚಾರದ ಬಗ್ಗೆ ಹೇಳುವಂತ ಒಂದು ನೈತಿಕತೆಯನ್ನ, ನೈತಿಕತೆನೇ ಇಲ್ಲ ಅವರಿಗೆ. ಹಾಗೂ ಇವ್ರು ನಾನೇನು ಇವಾಗ 3 ನಿಮಗೆ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಇದನ್ನ ಮಾಡಿದ್ರಿಂದ ಕಮಲೆಯ ಕಣ್ಣಿಗೆ ಊರೆಲ್ಲ ಹಳದಿ ಅಂತ ನಾನು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಇವರು ಆವಾಗ ಆ ಥರ ಮಾಡಿದ್ರು, ಆದ್ರಿಂದ ಇವರಿಗೆ ಊರೆಲ್ಲ ಹಳದಿ ಥರ ಕಾಣ್ತಿದೆ. ಯದ್ಭಾವಂ ತದ್ಭವತಿ ಅಂತ ಹೇಳ್ತಾರೆ, ಅಂದರೆ ತಮ್ಮ ತಲೆಯಲ್ಲಿ ಏನಿದೆ ಅದೇ ಪ್ರಪಂಚದಲ್ಲೇ ಕಾಣಿಸುತ್ತೆ ಅಂತ ಹೇಳಿ ಇವರ ತಲೆಯಲ್ಲಿರೋದನ್ನ ಊಹಿಸ್ಕೊಂಡು ಇವರು ಹೇಳ್ತಾ ಇದ್ದಾರೆ. ಒಂದು, ಎರಡನೇದಾಗಿ ಕುಡಿಯೋ ನೀರು, ಹೈವೇ ಪ್ರಾಜೆಕ್ಟ್ಗಳು ದೊಡ್ಡ ಮಟ್ಟದಲ್ಲಿ ಆಗ್ತಾ ಇದೆ. ಆದ್ರಿಂದ ಟೆಂಡರ್ ಕೊಡ್ಲಿ, ಇಲೆಕ್ಷನ್ ಅಂತ ಅಭಿವೃದ್ಧಿಗಳನ್ನ ಯಾವ್ದನ್ನು ನಿಲ್ಸಕ್ಕಾಗಲ್ಲ. ಆನ್ಗೋಯಿಂಗ್ ಪ್ರೊಸೆಸ್ ಮೇಡಮ್, ಆನ್ಗೋಯಿಂಗ್ ಪ್ರೊಸೆಸ್ ಮೊದಲಿಂದನೂ ನಡೀತಾ ಇತ್ತು, ಇವಾಗಲೂ ನಡೀತಾ ಇದೆ. ಇವಾಗ ಕರೆದಿದ್ರಿಂದ ಇದನ್ನ ದೊಡ್ಡ ಇಶ್ಯೂ ಅನ್ನ ಕಾಂಗ್ರೆಸ್ನವರು ಮಾಡಿದ್ದಾರೆ, ಆದ್ರೆ ಇವರು ಕೂಡ ಮಾಡಿದ್ರು. ನಾನು ಹೇಳಿದ್ನಲ್ಲ, ಇಂದಿರಾ ಪತ್ರ ಬರ್ದಿರೋದು ಕಾಂಗ್ರೆಸ್ ಅವ್ರಿಗೆ ಒಂದ್ ರೀತಿ ಅಸ್ತ್ರ ಸಿಕ್ಕಂಗಾಯ್ತು. ಈಗ ಈಗ ಗೂಳಿಹಟ್ಟಿ ಶೇಖರ್ ಅವರು ಏನ್ ಪತ್ರವನ್ನ ಬರೆದಿದ್ದಾರೋ ಅವ್ರಿಗೆ ಒಂದು ಅಸ್ತ್ರ. ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ದಾರೆ, ಗೂಳಿಹಟ್ಟಿ ಶೇಖರ್ ಅವರು ಬರೆದಂತ ಒಂದು ಲೆಟರ್ ಏನಿದೆ ಅದು ಜನರಲ್ ಆಗಿ ಬರೆದಿದ್ದಾರೆ. ಅವರಿಗೆ ಏನಾದರೂ ಮಾಹಿತಿ ಇದ್ದಿದ್ರೆ ಹೇಳಿ, ತನಿಖೆ ನಡೆಸ್ತೀವಿ ಅಂತ ಹೇಳಿದ್ದಾರೆ, ಸ್ಪಷ್ಟವಾಗಿ ಹೇಳಿದ್ದಾರೆ ಅಲ್ವಾ. ಆದ್ರೆ ನಮ್ಮ ಟೆಂಡರ್ ಪ್ರಕ್ರಿಯೆ ಏನಿದೆ ಅದು ಬಹಳ ಪಾರದರ್ಶಕವಾಗಿದೆ. ಇನ್ನೊಂದು ವಿಷಯವನ್ನ ಹೇಳಬೇಕು, ಸಿದ್ದರಾಮಯ್ಯ ಅವರಿದ್ದಾಗ ಲೋಕಾಯುಕ್ತವನ್ನು ಸಾಯಿಸಿ ACBಯನ್ನು ರಚನೆ ಮಾಡ್ತಾರೆ. 108 ಕೇಸುಗಳಲ್ಲಿ 58 ಕೇಸುಗಳಿಗೆ ಬಿ ರಿಪೋರ್ಟ್ ಹಾಕ್ತಾರೆ, ಭ್ರಷ್ಟಾಚಾರದ ಕೇಸುಗಳು. ಅದಾದ ನಂತರ ಒಂದೇ ಒಂದು ಪಾಯಿಂಟ್ ಹೇಳಿ, ಆನಂತರ ನೀವು ಅವರಿಗೆ ಕೊಡ್ಬೋದು. ಅದಾದ ನಂತರ DK ಶಿವಕುಮಾರ್ ಅವರು ಇಷ್ಟೊಂದು ಎದೆ ತಟ್ಟುಕೊಂಡು ಹೇಳ್ತಾ ಇದ್ದಾರಲ್ಲ, ಅವರು ಕೂಡ ಟೆಂಡರ್ ಸ್ಕ್ರೂಟಿನಿ ಕಮಿಟಿಯನ್ನು ಅವರು ಕ್ವಾಶ್ ಮಾಡಿದ್ದಾರೆ ಆವಾಗ. ಆದರೆ ನಾವು ಆ ಟೆಂಡರ್ ಲೋಕಾಯುಕ್ತವನ್ನು ಕೂಡ ರಿಇನ್ಸ್ಟೇಟ್ ಮಾಡಿದ್ದೇವೆ, ಟೆಂಡರ್ ಸ್ಕ್ರೂಟಿನಿ ಕಮಿಟಿಯನ್ನು ಕೂಡ ರಿಇನ್ಸ್ಟೇಟ್ ಮಾಡಿದ್ದೇವೆ. ಹಾಗೂ ಪಾರದರ್ಶಕವಾದ ಎಲ್ಲವನ್ನು ಕೆಲಸ ಮಾಡ್ತಿದೆ.